Hi friends, welcome back to muddusamsara vlogs. ಇಲ್ಲೆಲ್ಲ ನೋಡಿ ಪನ್ನ ಮಾರಾಟಕ್ಕೆ ಬರ್ತಾರೆ, ಆಮೇಲೆ ಹೆಂಗಸರು ಟವೆಲ್ ಮಾರಾಟ ಮಾಡ್ತಿದ್ದಾರೆ. ಎಲ್ಲ ಚಿನ್ನು ಬೇಗ ಬೇಗ ತಿಂತಿದ್ದಾಳೆ. ಖಾಲಿ ಆಯ್ತಾ ನಿಂದು? ಸ್ಕೂಲಿಗೆ ಲೇಟ್ ಆಗ್ತದಲ್ಲ. ಒಂಬತ್ತು ಗಂಟೆಗೆ ನೋಡಿ. ನಮಗೆ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಮಸಾಲೆ ಕಡುಬು, ಮಸಾಲೆ ಪುಂಡಿ ಹೇಳ್ತಾರೆ, ಮಸಾಲೆ ಕಡುಬು. ಈಗ ಮಳೆ ಸ್ವಲ್ಪ ನಿಂತಿದೆ. ಈಗ ನೋಡಿ ನಮ್ಮ ಚಿಕ್ಕ ಎಲ್ಲ ದೊಡ್ಡ ದೊಡ್ಡದಾಗಿದೆ, ಬೆಳೆದಿದೆ. ಹಾಗೆ ಇದನ್ನ ಹಣ್ಣಿಗಿಡ್ಬೇಕು ನೋಡಿ, ತುಂಬ ಕೊಟ್ಟಿದೆ ನೋಡಿ. ಇಲ್ಲೆಲ್ಲ ದೊಡ್ಡದಾಗಿದೆ. ಹಾಗೆ ಇದನ್ನು ತೆಗೆಯುವ ಇನ್ನು ಅದನ್ನು ಹಣ್ಣು ಬರಿಸಿ. ಚಿಕ್ಕ ನೋಡಿ, ಮಳೆ ಈಗ ನಿಂತಿದೆ. ಮಳೆ ಬೆಳಿಗ್ಗೆಯಿಂದ ಇಲ್ಲಿ ಜೋರು ಮಳೆ. ಹಾಗೆ ನಾನು ಮಳೆ ನಿಂತ ತಕ್ಷಣವೇ ಬಂದು ಬೇಗ ಬೇಗ ತೆಗೆಯುವ ಅಂತ ಹೇಳಿ ಬಂದಿದ್ದೀನಿ. ಮತ್ತು ಲಕ್ಷ್ಮಣ ಫಲ ಇತ್ತಲ್ಲ, ಅದನ್ನು ಕೊಂಡೋದ್ರು ಹಸ್ಬೆಂಡ್, ಪುನಃ ಆಫೀಸಿಗೆ ಕೊಂಡೋದ್ರು. ಅಲ್ಲಿ ಕೇಳಿದ್ರಂತೆ. ನಿಮಗೆ ಕ್ಯಾಮರಾದಲ್ಲಿ ಅಷ್ಟು ಕಾಣಲಿಕ್ಕಿಲ್ಲ, ಆದರೆ ತುಂಬ ಆಗಿದೆ ನೋಡಿ. ಇಲ್ಲೆಲ್ಲ ಉಂಟು, ನಡು ನಡುವಲ್ಲೆಲ್ಲ ಉಂಟು. ಯಾರಿಗೆ ಚಿಕ್ಕು ಫೇವ್ರೇಟ್, ಯಾರಿಗೆ ಚಿಕ್ಕು ಫೇವ್ರೇಟ್ ಕಮೆಂಟಲ್ಲಿ ತಿಳಿಸಿ. ನೋಡಿ ದೊಡ್ಡ ದೊಡ್ಡದಾಗಿದೆ ನೋಡಿ, ಎಲ್ಲ ಬೆಳೆದಿದೆ ನೋಡಿ, ತುಂಬ ದೊಡ್ಡದಾಗಿದೆ. ಇನ್ನು ಹಣ್ಣು ಮಾಡಲಿಕ್ಕೆ ಇದನ್ನು ಇಡ್ಲಿಕ್ಕೆ ಉಂಟು. ಒಳ್ಳೆ ಹಣ್ಣಾಗಬೇಕು, ಒಂದು ಎರಡು ದಿನದಲ್ಲಿ ಹಣ್ಣಾಗ್ತದೆ ಇದು ನೋಡಿ. ನಾನು ಆ ಕಡೆಯಲ್ಲಿ ಹೋಗ್ತೇನೆ, ಅಲ್ಲೇ ಕೂಡ ಉಂಟು. ನಾವು ನಿನ್ನೆ ಕೂಡ ತೆಗೆದಿದ್ದೆವು, ನಿನ್ನೆ ತೆಗೆಯುವಾಗ ವಿಡಿಯೋ ಮಾಡೋದನ್ನೇ ಮರೆತು ಬಿಟ್ಟೆವು. ನಿನ್ನೆ ಕೂಡ ತುಂಬ ಸಣ್ಣ ಗಿಡದಲ್ಲಿ ತುಂಬ ಬಿಡ್ತಾ ಉಂಟು, ಚಿಕ್ಕ ಕಸಿ ಗಿಡ ಅಲ್ಲ. ಹಾಗೆ ನಿನ್ನೆ ಚಿನ್ನು ತೆಗೆಯುವಾಗ ವಿಡಿಯೋ ಮಾಡೋದನ್ನು ಮರೆತು ಬಿಟ್ಲು. ಅದೆಲ್ಲ ಹಣ್ಣಾಗಿದೆ, ಅದು ಹಣ್ಣಾಗಿ ತಿನ್ನು ಕೂಡ ಆಯಿತು. ಹಣ್ಣು ಮಾಡಲಿಕ್ಕೆ ನಾವು ಇದು ಉಂಟಲ್ಲ ಅಕ್ಕಿ, ನಾವು ತಿನ್ನುವ ಊಟ ಮಾಡುವ ಅನ್ನ ಅಕ್ಕಿ, ಅದರಲ್ಲಿ ನಾವು ಹಣ್ಣಿಗಿಡ್ತೇವೆ. ನಾವು ಅದರಲ್ಲಿ ಇಟ್ಟರೆ ಸ್ವಲ್ಪ ಎರಡು ದಿನದಲ್ಲಿ ಬೇಗ ಹಣ್ಣಾಗ್ತದೆ. ಅಕ್ಕಿ ಡಬ್ಬದಲ್ಲಿ ಇಡಬೇಕು, ಅಕ್ಕಿ ಡಬ್ಬದಲ್ಲಿ ಇಟ್ಟರೆ ಒಂದು ಎರಡು ದಿನದಲ್ಲಿ ಹಣ್ಣಾಗ್ತದೆ. ಈಗ ಸ್ವಲ್ಪ ಹೊರಗೆ ಹೋಗ್ತಿದ್ದೇವೆ, ಪರ್ಚೇಸಿಂಗ್ ಎಲ್ಲ ಉಂಟು. ಮತ್ತೆ ನನ್ನ ಸೆಕೆಂಡ್ ಇಯರ್ ಬುಕ್ಸ್ ಎಲ್ಲ ಅದನ್ನು ರಿಟರ್ನ್ ಮಾಡಲಿಕ್ಕುಂಟು. ಮತ್ತೆ ಇನ್ನು ಥರ್ಡ್ ಇಯರ್ದು ತರಲಿಕ್ಕುಂಟು, ಅದು ಲೈಬ್ರರಿಯಲ್ಲಿ ನಾವು ಎಕ್ಸ್ಚೇಂಜ್ ಮಾಡುವಂಥದ್ದು. ನಮ್ಮ ಕಾಲೇಜಲ್ಲಿ ಇಂಥದ್ದೇ ರೂಲ್ಸ್ ಇರು, ಟೆಕ್ಸ್ಟ್ ಬುಕ್ ಅಂದರೆ ವರ್ಷ ವರ್ಷಕ್ಕೆ ನಾವು ಅದು ಒಂದು ಪರ್ಚೇಸ್ ಮಾಡಿದ ಕೂಡಲೇ ನಮ್ಮದು ಪ್ರೀವಿಯಸ್ ಇಯರ್ದು ರಿಟರ್ನ್ ಮಾಡಲಿಕ್ಕೆ ಅಂತ ಟೆಕ್ಸ್ಟ್ ಬುಕ್ಸ್ ಎಲ್ಲ. ಈ ಬುಕ್ಸ್ ಎಲ್ಲ ರಿಟರ್ನ್ ಮಾಡಲಿಕ್ಕುಂಟು ನನಗೆ. ಲೈಬ್ರರಿಗೆ ಹೋಗ್ಕೊಂಡು, ನಮ್ಮ ಕಾಲೇಜ್ ಲೈಬ್ರರಿಗೆ ಹೋಗ್ಕೊಂಡು ಇದನ್ನು ಕೊಟ್ಟುಕೊಂಡು ಥರ್ಡ್ ಇಯರ್ ಬುಕ್ಸ್ ಅಂತ ತಗೊಂಡು ಬರಲಿಕ್ಕೆ. ಈಗ ಮಾರ್ಕೆಟಿಗೆ ಹೋಗ್ಲಿಕ್ಕೊಂಡು ಸ್ವಲ್ಪ ಪರ್ಚೇಸಿಂಗ್ ಉಂಟು ಅಲ್ಲಿ. ಅದಾದ್ಮೇಲೆ ನನಗೆ ಬುಕ್ಸ್ ಎಲ್ಲ ತಗೊಳ್ಳಿಕೊಂಡು, ಥರ್ಡ್ ಇಯರ್ಗೆ ಬುಕ್ಸ್ ಎಲ್ಲ ನೋಟ್ಬುಕ್ ಬೇಕಲ್ಲ, ಸೊ ಅಲ್ಲಿಂದ ನೋಡಬೇಕು. ಆದರೆ ಸ್ಕೂಲ್ ಬುಕ್ ಸೆಂಟರ್ಗೆ ಹೋಗಬೇಕು. ಮಳೆ ಇಲ್ಲ, ಹಾಗೆ ನಾವೀಗ ಹೊರಟದ್ದು. ಸ್ವಲ್ಪ ಮನೆಗೆಲ್ಲ ಥಿಂಗ್ಸ್ ಎಲ್ಲ ಬೇಕು, ಮತ್ತೆ ಬೇರೆ ಸ್ವಲ್ಪ ಪರ್ಸನಲ್ ವರ್ಕ್. ಮಾರ್ಕೆಟಿಗೆಲ್ಲ ಹೋಗಿ ಅಲ್ಲ, ಮಾರ್ಕೆಟಲ್ಲಿ ಮಳೆ ಬಂದರೆ ನೀನು ನಿಲ್ಲು ಒಮ್ಮೆ ಈಗ ನಾವು ಹೊರಟದು, ಹಾಗೆ ಸ್ವಲ್ಪ ಮನೆಗೆ ಥಿಂಗ್ಸ್ ಬೇಕು, ಮತ್ತೆ ನಮ್ದು ಸ್ವಲ್ಪ ಪರ್ಸನಲ್ ವರ್ಕ್ ಎಲ್ಲ ಉಂಟು, ಪರ್ಸನಲ್ ಕೆಲಸ ಎಲ್ಲ ಉಂಟು. ಹಾಗೆ ಹೋಗಿ ಬರುವ ಅಂತ ಹೇಳಿ. ಭಾರಿ ಸೆಕೆ ಆಗ್ತಾ ಉಂಟು, ಮಳೆ ಇಲ್ಲ. ಇವತ್ತು ಮಳೆ ನಿಂತಿದೆ, ಇನ್ನು ಸ್ಟಾರ್ಟ್ ಆಗ್ಬೋದು. ಮಾರ್ಕೆಟ್ಗೆಲ್ಲ ಹೋಗಿ ಉಂಟು, ಹಾಗೆಲ್ಲ ಹೋಗಿ ಬರುವ ಅಂತೇಳಿ. ಮಾರ್ಕೆಟಲ್ಲಿ ಮಳೆ ಬಂದೆ.
ಮಾರ್ಕೆಟ್ ಅಲ್ಲಿ ಮನೆ ಬಂದ್ರೆ ಇವಳು ಮಂತ್ರ ಹೇಳ್ತಾಳೆ ಅಂತ ಮಂತ್ರಕ್ಕೆ ಹೋಗ್ತಾಳೆ. ಎಂತ ಮಂತ್ರ ಅಲ್ಲ ಎಂತ ಮಂತ್ರ ಹೇಳಿ ಅವರೇ ಹೇಳಿ ಅವರ ಮಾರ್ಕೆಟ್ ಹೇಳಿ ಹೇಳಿ ಮಂತ್ರ ಹೇಳಿ. ನನ್ಗೆ ಗೊತ್ತಿಲ್ಲ ಮಂತ್ರ ಹೇಳುವಳು ನೀನಲ್ಲ ನಂಗೆ ಗೊತ್ತಿಲ್ಲ ಅದಕ್ಕೆ ನಿಮ್ಮ ಹತ್ರ ಹೇಳ ಇವರಕ್ಕಿಂತ ಇಟ್ಟಿದ್ದೆ ಇವಳು ಹೈಟ್ ಆಗುದು. ಇವಳು ನನ್ನ ಗಂಡನ ಅಜ್ಜ ಇದ್ದಾರೆ ಅವರ ಹೈಟ್ ತುಂಬಾ ಹಾಗೆ ಅವರದೇ ಇದು ಬರ್ತಾ ಉಂಟು. ನನ್ನ ಹೀರೋನ್ ತೋರಿಸಿ ಉಲ್ಟಾ ಮಾಡಿ ಇವರು ನೋಡಿ ಇವರು ರೆಡಿ ಆಗಿದ್ದಾರೆ. ಅವ್ರು ಯಾರು ನೀವೆಲ್ಲಿಗೆ ನಿಲ್ಲಿ ವಿಡಿಯೋ ಮಾಡ್ಲಿಕ್ಕುಂಟು ದೂರ ಹೋಗುದು ನೀವು. ನನ್ನ ಸೈಕಲ್ ಪಾಪ ನೋಡಿ ಅಲ್ಲಿ ನನ್ನ ಸೈಕಲ್ ಸೈಕಲ್ ಮೂಲೆ ಬಿದ್ದಿದೆ ಎರಡು ತಿಂಗಳಾಯ್ತು ಬೈ ಕೊಡಿ ಹೇಳಿ. ಸೈಕಲ್ ಅಂತ ಅವಳು ಆಡುದಿಲ್ಲ ಅಷ್ಟೇ ಇಲ್ಲ ನಾನು ಆಡ್ತೇನೆ ಆಯ್ತಾ ರಜೆಗೆ ಅವರ ಹತ್ರ ಎರಡು ತಿಂಗಳು ರಜೆಗೆ ಹೇಳಿದ್ದೆ ರಿಪೇರಿ ಕೊಡಿ ಅಂತ ಆಯ್ತು ನಾಳೆ ಕೊಡು ಅಂತೇಳಿ ಎರಡು ತಿಂಗಳಾಗಿದ್ದು ಮೂರನೇ ತಿಂಗಳು ಅಲ್ಲಿ ಅವರಿಲ್ಲ ಬಂದ್ರೆ ಶಾಪ್ ಮೂರು ತಿಂಗಳು ಬಂದ್ ಮಾಡ್ತಾರ ಅವರು. ನನ್ನನ್ನು ನೋಡಿ ಎಲ್ಲ ಇಡಬೇಕು. ಅವರ ಮಗಳು ಅವಳ ಸೆಕೆಂಡ್ ಇಯರ್ ಬುಕ್ಸ್ ಅನ್ನು ಅವಳ ಕಾಲೇಜ್ ಲೈಬ್ರರಿಗೆ ರಿಟರ್ನ್ ಮಾಡ್ತಿದ್ದಾಳೆ. ನೋಡಿ ಅಲ್ಲಿ ಬಿಲ್ಡಿಂಗ್ ಆ ಬಿಲ್ಡಿಂಗ್ ಮೇಲೆ ಹೆಲಿಕಾಪ್ಟರ್ ನಿಲ್ತದೆ. ಅಲ್ಲ ರೆಡಿ ಅಲ್ಲ ರೆಡಿ ಆ ಬಿಲ್ಡಿಂಗ್ ಮೇಲೆ ಹೆಲಿಕಾಪ್ಟರ್ ನಿಲ್ತದಲ್ಲ WITS ಮತ್ತೆ ಚಿನ್ನು ಮತ್ತೆ ಲಾಸ್ಟ್ ಒಂದು ಅಂಡರ್ ಸ್ಕ್ರೋಲ್ ಬೈ ದ ವೇ ಇಟ್ಸ್ ಚಿನ್ನು ಅಂತ ಫಾಲೋ ಮಾಡಿ ಆಯ್ತಾ ಅದೇ ಅಕೌಂಟ್ ಅನ್ನು. ಯಾರೆಲ್ಲ ಫಾಲೋ ಮಾಡಲಿಲ್ಲ ಅವರು ಫಾಲೋ ಮಾಡಿ. ಸಬ್ಸ್ಕ್ರೈಬರ್ಗೆ ಆಲ್ರೆಡಿ ಗೊತ್ತಿರ್ಬೋದು ಬಟ್ ಹೊಸದಾಗಿ ಜಾಯ್ನ್ ಆಗ್ತಾರಲ್ಲ ಅವರಿಗೆಲ್ಲ ಗೊತ್ತಾಗ್ಬೇಕಲ್ಲ ಅದಕ್ಕೆ ಹೇಳ್ತಿದ್ದೆ ನಾವು. ಅವಳ ಪ್ರತಿಭೆಯನ್ನು ತೋರಿಸಲಿಕ್ಕೆ ಒಂದು ಒಳ್ಳೆಯ ಪ್ಲಾಟ್ಫಾರ್ಮ್ ಅದು ಹಾಗೆ ನೋಡಿ ನೀವು ಕೂಡ ಆನಂದಿಸಿ ಫಾಲೋ ಮಾಡಿ. ನಾವೀಗ ನಂತೂರಲ್ಲಿ ಟ್ರಾಫಿಕ್ ಉಂಟು ಇಲ್ಲಿ ಹೆವಿ ಟ್ರಾಫಿಕ್ ನಂತೂರಲ್ಲಿ. ಇಲ್ಲೆಲ್ಲ ನೋಡಿ ಪನ್ನೆ ಮಾರಾಟಕ್ಕೆ ಬರ್ತಾರೆ ಆಮೇಲೆ ಹೆಂಗಸರು ಟವೆಲ್ ಮಾರಾಟ ಮಾಡ್ತಿದ್ದಾರೆ ಎಲ್ಲ ಹೋದ್ರು ಈ ಕಡೆ ಅಂಥವರಲ್ಲಿ ತಗೊಂಡ್ರೆ ಅವರಿಗೆ ಸ್ವಲ್ಪ ಜೀವನಕ್ಕೆ ಆಧಾರ ಆಗ್ತದೆ ಒಂದು ಪುಣ್ಯ ಕೂಡ ಬರ್ತದೆ. ಹೊಟ್ಟೆ ಬಾಡಿಗೆ ದುಡಿತಾರಲ್ಲ ನಾವು ತುಂಬ ಸಲ ತಗೊಂಡಿದ್ದೇವೆ ಫ್ರೆಂಡ್ಸ್ ಹಸ್ಬೆಂಡ್ ತಗೊಂಡಿದ್ದಾರೆ ಪಾಪ ಅವರೊಂದು ಕೆಲಸ ಅವರದ್ದು ಒಂದು ಹೊಟ್ಟೆ ಬಾಡಿಗೆ ಅವರು ದುಡಿಯುದಲ್ವಾ. ಟವೆಲ್ ಎಲ್ಲ ಒಳ್ಳೆದುಂಟು ನಾವೆಲ್ಲ ಯೂಸ್ ಮಾಡ್ತಿದ್ದೇವೆ. ಟ್ರಾಫಿಕ್ ಬಿಟ್ಟಿದೆ ಈಗ ಚೀಪ್ ಅಂಡ್ ಬೆಸ್ಟ್ ಚೀಪ್ ಅಂಡ್ ಚೀಪ್ ಅಂಡ್ ಬೆಸ್ಟ್. ನಾವು ಬಂದ ಪರ್ಸನಲ್ ವರ್ಕ್ ಆಯಿತು ಅದನ್ನು ಮುಗಿಸಿ ಮಧ್ಯಾಹ್ನ ಹೋಟೆಲ್ ಮಾಯಾ ಇಂಟರ್ನ್ಯಾಷನಲಲ್ಲಿ ಊಟ ಮುಗಿಸಿ ಅಲ್ಲಿಂದ ಮಾರ್ಕೆಟಿಗೆ ಹೊರಟೆವು ನಾವು. ಸ್ವಲ್ಪ ಪರ್ಸನಲ್ ವರ್ಕ್ ಇತ್ತು ಅಂತ ಹೇಳಿದ್ದೆಲ್ಲ ಹಾಗೆ ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಅಲ್ಲಿಂದ ಸ್ವಲ್ಪ ಲೇಟ್ ಆಯಿತು ಹಾಗೆ ಈಗ ಟೈಮ್ 1:30 ಆಯಿತು ಹಾಗೆ ಊಟಕ್ಕೆ ಬಂದಿದ್ದೀವಿ ಮಾಯಾ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಹಾಗೆ ಊಟ ಮಾಡಿ ಪುನಃ ಸ್ವಲ್ಪ ನಮ್ಮದು ಪರ್ಸನಲ್ ವರ್ಕ್ ಮುಗಿಲಿಲ್ಲ ಇನ್ನು ಉಂಟು ಅಲ್ಲಿ ಹೋಗಿ ಅಲ್ಲಿ ಕೆಲಸ ಮುಗಿಸಿ ಆಮೇಲೆ ಮಾರ್ಕೆಟಿಗೆಲ್ಲ ಹೋಗಿ ಆಮೇಲೆ ಸ್ವಲ್ಪ ಮನೆಗೆಲ್ಲ ತಿನ್ಸ್ ಎಲ್ಲ ತಗೊಳ್ಳಿದ್ದೆ ಅಲ್ಲಿಂದ ಆಮೇಲೆ ಹೋಗ್ತೇನೆ. ಎಂತ ಆರ್ಡರ್ ಕೊಟ್ಟಿದ್ದೀರಿ? ಅವರ ಆರ್ಡರ್ ಕೊಡೋದು ಎಂತ ಅಂತ ನಿಮಗೆ ಗೊತ್ತಿರ್ತದೆ, ಸಬ್ಸ್ಕ್ರೈಬರ್ಗೆ ಗೊತ್ತಿರ್ತದೆ ಅವ್ರದ್ದು ಎಲ್ಲಿ ಹೋದ್ರು ಒಂದು ಬಿರಿಯಾನಿ ಅದೇ ಅದು ಮೇಯ್ನ್ ಅವಳದು ಮೇಯ್ನ್ ಫೇವರೇಟ್ ಫೇವರೇಟ್ ಬಿರಿಯಾನಿ ಬಿರಿಯಾನಿ ಬಿಟ್ಟರೆ ಬೇರೆ ಏನಿಲ್ಲ. 65
ನೀವು ಬಿರಿಯಾನಿ ತಿಂದು ಹುಟ್ಟಿದ ಅಂತ ಅದಕ್ಕೆ ನಿಮಗೆ ಆಗಿ ಅದಕ್ಕೆ ಮನೆಯಲ್ಲಿ ಡೈಲಿ ಮಾಡ್ಬೇಕು ಮಮ್ಮಿ. ಅದು ಸಂಡೆ ಸಂಡೆ ಅಲ್ಲ, ನಾನು ವಾರದ ಮಧ್ಯ ದಿವಸ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲ ಸದೇ. ಹಾಗೆ ತಿನ್ಲಿಕ್ಕೆ ಆಗುದಿಲ್ಲ. ನಿಮಗೆ ಇಷ್ಟ ಅಲ್ಲ, ಇಷ್ಟ ಆದ್ರೆ ಹೇಗೆ ತಿಂತ? ಸೂಪರ್ ಅಂತ ಚಿನ್ನ ತೋರ ತೋರಾಗ್ಬೇಕಾದ್ರೆ ಮೊಟ್ಟೆ ಮತ್ತೆ ಹಾಲು ತಿನ್ಬೇಕಂತ ಯಾರು ಹೇಳಿ ಕೊಟ್ಟಿದ್ದಾರೆ? ಅದಕ್ಕೆ ಹಾಲು ಮುಟ್ಟು ಮೊಟ್ಟೆ ನಿಂದೆ ಯಾರೋ ಹೇಳಿ ಕೇಳಿದೆ ಅಷ್ಟೇ ಅಲ್ವಾ. ಸಿಟಿ ಹೇಗುಂಟು? ಸಿಟಿ ಕಚ್ಚಂಬರಾಗಿದ್ಯಾ? ಹಾಗಿದ್ದೇನೆ. ಆರ್ಡರ್ ಕೊಡುವಾಗಲೇ ಹೇಳಿದ್ದೇವೆ ಪ್ರೈಸಸ್ ಸ್ವಲ್ಪ ಕಡಿಮೆ ಮಾಡಿ ಅಂತೇಳಿ. ಹಾಗೆ ಎಲ್ಲ ನಡೆ ಕೊಟ್ಟಿದ್ದಾರೆ. ನಾವು ಹೇಳಬೇಕು ಯಾಕೆಂದರೆ ಈಗ ನಾವೊಮ್ಮೆ ಆರ್ಡ್ರ್ ಕೊಡ್ತೇವೆ ಅವ್ರು ಕೊಡ್ತಾಯಿಲ್ಲ ಅಂತ ಹೇಳಿದ್ರು. ನಾವು ಹೇಳಬೇಕು ಸ್ವಲ್ಪ ಪ್ರೈಸ್ ಕಮ್ಮಿ ಮಾಡಿ ಅಂತೇಳಿ ಕಡಿಮೆ ಮಾಡ್ತಾರೆ. ಇಲ್ಲಡಿ ಇಲ್ಲಡಿ ಟೀಚರ್ ಇಲ್ಲಡಿ ಟೀಚರ್ ಈಗ ಇಟ್ಟು ಹೋಗ್ತಿದ್ದಾರೆ. ಈಗ ಇಟ್ಟರೆ ಎಂತ ಕಾಣುದಿಲ್ಲ, ಈಗ ಇಟ್ಟರೆ ಕಾಣುದಿಲ್ಲ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಹೊಸದಾಗಿ ವಿಡಿಯೋ ನೋಡುವವರು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.